ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಫಿಲ್ಮಿ ಫ್ಯಾಕ್ಟ್ಸ್ ಇನ್ ಕನ್ನಡ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಯಾವ ಹೀರೋ ನೇಮನ್ನು ಜಾಸ್ತಿ ಯೂಸ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಆ್ಯಂಡ್ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ಸ್ ಕ್ಲಿಕ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ಈ ವಿಡಿಯೋದಲ್ಲಿ ನಾನು ನಮ್ಮ ಸ್ಯಾಂಡಲ್ವುಡ್ನ ಟಾಪ್ 4 ಆ್ಯಕ್ಟರ್ಸ್ ನೇಮ್ಸ್ನ ತೊಗೊಂಡಿದ್ದೀನಿ. ಸೊ ಅದು ಯಾರಪ್ಪ ಅಂದರೆ ಪುನೀತ್ ಸರು, ಯಶ್ ಸರು, ಸುದೀಪ್ ಸರು ಮತ್ತು ದರ್ಶನ್ ಸರು. ಸೊ ಇವ್ರ ನಾಲ್ಕು ಜನರ ನೇಮ್ನ ತೊಗೊಂಡಿದ್ದೀನಿ. ಸೊ ಇವ್ರ ನೇಮ್ನ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಜನ ಯೂಸ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಟಾಪ್ 4 ಇರೋದು ಯಾರಪ್ಪ ಅಂತಂದರೆ ನಮ್ಮ ಸುದೀಪ್ ಸರ್ ಅವರು. ಸೊ ಸುದೀಪ್ ಸರ್ ಅವರ ನೇಮನ್ನು ಎಷ್ಟು ಜನ ಇನ್ಸ್ಟಾಗ್ರಾಮ್ ಪೋಸ್ಟ್ಸಲ್ಲಿ ಯೂಸ್ ಮಾಡಿದ್ದಾರೆ ಅಂತಂದರೆ 72,320 ಜನ ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಮೈನ್ ಮೆನ್ಷನ್ ಮಾಡ್ತೀನಿ ನಾನು, ಕಿಚ್ಚ ಸುದೀಪ್ ಅಂತ ಕನ್ಸಿಡರ್ ಮಾಡಿಲ್ಲ. ಎಲ್ಲ ಹೀರೋಗಳ್ದೂ ಜಸ್ಟ್ ಅವರ ನೇಮನ್ನು ಮಾತ್ರ ಕನ್ಸಿಡರ್ ಮಾಡಿದ್ದೀನಿ, ಅವ್ರ ಟೈಟಲ್ನ ಕನ್ಸಿಡರ್ ಮಾಡಿಲ್ಲ. ಸೊ ಸುದೀಪ್ ಅಂತ ಹಾಕಿ ನೋಡಿದಾಗ 72,320 ಪೋಸ್ಟ್ಗಳಲ್ಲಿ ಈ ನೇಮ್ನ ಯೂಸ್ ಮಾಡಿದ್ದಾರೆ. ಎಸ್, ಇನ್ನು ಟಾಪ್ 3 ಇರೋದು ಯಾರಪ್ಪ ಅಂತಂದರೆ ಪುನೀತ್ ರಾಜ್ಕುಮಾರ್ ಸರ್ ಅವರು. ಸೊ ಇವರ ನೇಮನ್ನು ಎಷ್ಟು ಜನ ಯೂಸ್ ಮಾಡಿದ್ದಾರೆ ಅಂತ ನೋಡೋದಾದರೆ 106,272 ಜನ ಅವರ ಪೋಸ್ಟ್ಗಳಲ್ಲಿ ಪುನೀತ್ ರಾಜ್ಕುಮಾರ್ ಅಂತ ನೇಮನ್ನು ಯೂಸ್ ಮಾಡಿದ್ದಾರೆ. ಸೊ ಇದ್ರ ಮುಖಾಂತರ ನೋಡೋದಾದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರು 3ನೇ ಪ್ಲೇಸಲ್ಲಿದ್ದಾರೆ. ಎಸ್, ಇನ್ನು ಟಾಪ್ 2 ಇರೋದು ಯಾರಪ್ಪ ಅಂತಂದರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು. ಸೊ ಇವರು ಟಾಪ್ 2 ಪೊಸಿಷನಲ್ಲಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ಇವರ ನೇಮ್ಸ್ನ ಎಷ್ಟು ಜನ ಯೂಸ್ ಮಾಡಿದ್ದಾರೆ ಅಂತ ನೋಡೋದಾದರೆ 324,541 ಜನ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಇದ್ರ ಮುಖಾಂತರ ನೋಡೋದಾದ್ರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಅವರು 2nd ಪ್ಲೇಸ್ ಅಲ್ಲಿ ಇದ್ದಾರೆ. ಎಸಿನ ಟಾಪ್ 1 ಪ್ಲೇಸ್ ಅಲ್ಲಿ ಇರೋದಾರಪ್ಪ ಅಂತಂದ್ರೆ ನಮ್ಮ ರಾಕಿಂಗ್ ಸ್ಟಾರ್ ಅವರು. ಸೊ ಇವರ ನೇಮ್ ಅನ್ನ ಎಷ್ಟು ಜನ ಯೂಸ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ 332,609 ಜನ ಯೂಸ್ ಮಾಡಿದ್ದಾರೆ. ಇದ್ರ ಮುಖಾಂತರ ನಮ್ಮ ರಾಕಿಂಗ್ ಸ್ಟಾರ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ನಂಬರ್ 1 ಪೊಸಿಷನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಎಲ್ಲ ಕಡೆ ಅಬ್ಸರ್ವ್ ಮಾಡಿದ್ರೆ ನಮ್ಮ ರಾಕಿಂಗ್ ಸ್ಟಾರ್ದು ಮತ್ತೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ದು ಹೆವಿ ಕಾಂಪಿಟೇಷನ್ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಕಡೆ ನೆಕ್ ಟು ನೆಕ್ ಫೈಟ್ ಇರುತ್ತೆ ಅವ್ರದ್ದು. ಸೊ ಒಂಥರ ಹೆಲ್ತಿ ವೇಲೆ ಇದನ್ನ ತಗೊಳ್ಳೋಣ. ಸೊ ನನಗನ್ಸ್ದಂಗೆ ಈ ಥರ ಆಪ್ಷನ್ ಇರೋದು ತುಂಬ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ಸೊ ನೀವೇನಾದರೂ ಇನ್ನು ಮುಂದೆ ನಿಮ್ಮ ಫೇವ್ರೇಟ್ ಇರೋ ಪೋಸ್ಟ್ಗಳಾಕಬೇಕಾದ್ರೆ ಆದಷ್ಟು ಅವರ ನೇಮ್ ಟ್ಯಾಗ್ಗಳನ್ನ ಯೂಸ್ ಮಾಡಿ, ಇದರಿಂದ ಅವ್ರಿಗೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಇದನ್ನ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಚೆಕ್ ಮಾಡೋದಪ್ಪ ಅಂತಂದರೆ, ನೀವು ಇನ್ಸ್ಟಾಗ್ರಾಮಲ್ಲಿ ಫೋಟೋನ ಅಪ್ಲೋಡ್ ಮಾಡೋಕೆ ಹೋಗ್ತಿರಲ್ಲ, ಸೊ ಅಪ್ಲೋಡ್ ಮಾಡಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಏನಾದರೂ ಬರೆಯೋಕ್ಕೆ ಕೇಳುತ್ತಲ್ಲ, ಸೊ ಅವಾಗ ಹ್ಯಾಶ್ಟ್ಯಾಗನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮ ಫೇವ್ರೇಟ್ ಇರೋ ನೇಮನ್ನು ಹಾಕಿ ನೋಡಿ. ಸೊ ಅವಾಗ ಕೆಳಗಡೆ ಅದು ತೋರಿಸುತ್ತೆ ಇಷ್ಟು ಜನ ಪಬ್ಲಿಕ್ ಪೋಸ್ಟಲ್ಲಿ ಈ ನೇಮ್ನ ಯೂಸ್ ಮಾಡಿದ್ದಾರೆ ಅಂತ. ಸೊ ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ ನೀವೆಲ್ಲ ಜಗಳಾಡಲಿ ಅಂತಲ್ಲ, ಸೊ ಒಂದು ಹೆಲ್ತಿ ಕಾಂಪಿಟೇಷನ್ನು ಮತ್ತು ಈ ರೀತಿ ಒಂದು ಆಪ್ಷನ್ ಇದೆ ಅಂತ ತಿಳಿಸೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಸೊ ಆದಷ್ಟು ಈ ವಿಡಿಯೋನ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ರೀತಿಯ ಬೇರೆ ಬೇರೆ ವೀಡಿಯೋಸ್ಗಳನ್ನ ನಾನು ಮಾಡ್ತಾ ಇರ್ತೀನಿ. ಸೊ ಅಟ್ ಪ್ರೆಸೆಂಟ್ ಈಗ ನೋಡಿದ್ರೆ ಇದು ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು ಇನ್ಸ್ಟಾಗ್ರಾಮಲ್ಲಿ, ಇದು ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಪ್ರೆಸೆಂಟ್ ನೋಡಿದ್ರೆ ಸುದೀಪ್ ಸರ್ ಅವರು 4th ಪ್ಲೇಸಲ್ಲಿದ್ದಾರೆ, ಪುನೀತ್ ಸರ್ ಅವರು 3rd ಪ್ಲೇಸಲ್ಲಿದ್ದಾರೆ, ಮತ್ತು ದರ್ಶನ್ ಸರ್ ಅವರು 2nd ಪ್ಲೇಸು, ಮತ್ತು ನಮ್ಮ ರಾಕಿಂಗ್ ಸ್ಟಾರ್ ಅವರು 1st ಪ್ಲೇಸಲ್ಲಿದ್ದಾರೆ. ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು. ಸೊ ಆದಷ್ಟು ಈ ಆಪ್ಷನ್ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಗೊತ್ತಾಯಿದೆಯಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆ್ಯಂಡ್ ಮರ್ಯಾದೆ ಈ ವಿಡಿಯೋನ ಎಲ್ಲ ಹೀರೋ ಫ್ಯಾನ್ಸ್ಗಳ ಜೊತೆ ಶೇರ್ ಮಾಡಿ. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.